ಆಮೇಲೆ ಏನಾದರೂ ಸೃಷ್ಟಿ ಮಾಡೋದೇನಾದ್ರು ಬಾಕಿ ಉಳಿಸಿದ್ರೆ ನೀವು ಸೃಷ್ಟಿ ಮಾಡಿ ಅಂತ ನಿಮಗೆ ಬಿಟ್ಕೊಟ್ಟಿದ್ದಾನೆ. ಅಧಿಕೃತವಾಗಿರ್ತಕ್ಕಂಥ ಸಭೆಗಳೆಲ್ಲವೂ ಮುಗಿದ ನಂತರ ಅವರು ಅನೌಪಚಾರಿಕವಾಗಿ ಅವ್ರು ಕಾಫಿ ಕುಡಿತಾ ಮಾತಾಡ್ಕೊಳ್ತಾ ಲೋಕಾಭಿರಾಮ ಮಾತು ಬಿಟ್ಟರೆ ಯಾವುದೇ ಸಭೆ ಅಂತ ಯಾವುದೇ ಇರಲಿಲ್ಲ. ಸರ್, ನಿನ್ನೆ ಅಮಿತ್ ಶಾ ಅವರು 2 ವರ್ಷಗಳ ಕಾಲ ಬಿಜೆಪಿ ಸರ್ಕಾರ ಇರುತ್ತೆ, ಯಡಿಯೂರಪ್ಪ ಅವರು ಸಿಎಂ ಆಗಿರಲ್ಲ, ಸಿಎಂ ಇರೋದ್ರ ಬಗ್ಗೆ ಮಾತಾಡಲಿಲ್ಲ. ಎಲ್ಲೋ ನಾಯಕತ್ವ ಬದಲಾವಣೆ ಅಂತ ನೀವು ಮನಸ್ಸಿಗೆ ಬಂದಂತೆ ನೀವು ಕಲ್ಪನೆ ಮಾಡ್ಕೊಂಡ್ರೆ ನಾನೇನು ಹೇಳಿ, ಬಿಜೆಪಿ ಸರ್ಕಾರ ಈ ಮುಂದೆ ಈಗಲೂ ಇರುತ್ತೆ, ಅವಧಿನೂ ಮತ್ತು ಮುಂದಕ್ಕೂ ಇರುತ್ತೆ ಅನ್ನೋ ಮಾತು ಹೇಳಿದ್ದಾರೆ. ಅದರಲ್ಲಿ ನಮ್ಮ ಯಡಿಯೂರಪ್ಪನವರು ನಮ್ಮ ಶಾಸಕಾಂಗ ಪಕ್ಷದ ನಾಯಕರು ಅವರ ನೇತೃತ್ವದಲ್ಲೇ ಸರ್ಕಾರ ರಚನೆ ಮಾಡಿದ್ದೇವೆ, ನೀವು ಉಳಿದಿದ್ದನ್ನೆಲ್ಲ ನೀವು ಕಲ್ಪನೆ ಮಾಡ್ಕೊಳ್ತಾ ಹೋಗಬಾರ್ದು. ಮತ್ತು ಅವ್ರ ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಗೇನಂತಂದರೆ ಹೇಳಿದ್ರೆ ಯಾಕೆ ಹೇಳಿದ್ರು ಅಂತ ಕೇಳ್ತೀರಿ, ಹೇಳಿಲ್ಲ ಏನೂ ಹೇಳಲಿಲ್ಲ ಅಂತೀರಿ, ಏನು ಮಾಡೋದು ಸರ್? ಬೆಳಗಾವಿ ಲೋಕಸಭೆಗೆ ಸಾಕಷ್ಟು ಜನ ಆಕಾಂಕ್ಷೆಗಳಿದ್ದಾರೆ, ಹಾಗೆ ಆಗಪ್ಪ. ನಮ್ಮಲ್ಲಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಂಥ ಫೈನಲ್ ಅಥಾರಿಟಿ ಕೇಂದ್ರದ ಪಾರ್ಲಿಮೆಂಟ್ರಿ ಬೋರ್ಡು, ಪಾರ್ಲಿಮೆಂಟ್ರಿ ಬೋರ್ಡೇ ನಿರ್ಣಯ ತೆಗೆದುಕೊಳ್ಳುತ್ತೆ. ಆಕಾಂಕ್ಷಿಗಳು ತುಂಬ ಜನ ಇದ್ದಾರೆ, ಅವರೆಲ್ಲರ ಜೊತೆ ಸಮಾಲೋಚನೆ ಮಾಡಿ ಇಂಟರ್ನಲ್ಲು ಒಪಿನಿಯನ್ನು ಎಕ್ಸ್ಟರ್ನಲ್ ಒಪಿನಿಯನ್ನು ಎಲ್ಲವನ್ನು ಕ್ರೋಢೀಕರಿಸಿ ಸೂಕ್ತ ಅಭ್ಯರ್ಥಿ ಆಯ್ಕೆ ಮಾಡುತ್ತೆ. ಜಗದೀಶ್ ಶೆಟ್ಟರ್ ಅವ್ರಿಗೆ ಆಕಾಂಕ್ಷೆಗಳಿದ್ದಾರೆ, ಅವ್ರಿಗೆ ಬಿಜೆಪಿ ಹೈಕಮಾಂಡ್ ಒಲವು ಇದೆ ಅಂತ ಸರ್? ನೀವೆಲ್ಲ ನೀವೇ ಹೇಳ್ತಾ ಇದ್ರಿ, ಇನ್ಯಾಕೆ ನಾನು ಹೇಳಬೇಕು? ಧನ್ಯವಾದ. ಥ್ಯಾಂಕ್ ಯು ಸರ್.